ಗುತ್ತಿ ಬಸವಣ್ಣ ಹೋರಾಟಕ್ಕೆ ವಿವಿಧ ಸಾಧು ಸಂತರ ಬೆಂಬಲ. ಗುತ್ತಿ ಬಸವಣ್ಣ ಕಾಲುವೆಗೆ ನೀರು ಹರಿಸಿ ತಾಂಬಾ ಸೇರಿದಂತೆ ಸುತ್ತಲಿನ ಗ್ರಾಮಗಳ ರೈತರಿಗೆ ಅನುವು ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಗ್ರಾಮದ ಗುತ್ತಿ ಬಸವಣ್ಣ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಅಹೋರಾತ್ರಿ 95ನೇ ದಿನದ ಅನಿರ್ದಿಷ್ಟ ಧರಣಿ ಸ್ಥಳಕ್ಕೆ ಸಿಂದಗಿ ಮತಕ್ಷೇತ್ರದ ವಿವಿಧ ಸಾಧು ಸಂತರು ಬೆಂಬಲ ವ್ಯಕ್ತಪಡಿಸಿದರು. ಅವರು ಇಂಡಿದೇವರ ಹಿಪ್ಪಿರಿಗೆಯ ರಾಷ್ಟ್ರದ ಹೆದ್ದಾರಿಯಲ್ಲಿರುವ ಗ್ರಾಮದ ವೃತ್ತದಲ್ಲಿ ಅಹೋರಾತ್ರಿ ಅನಿರ್ದಿಷ್ಟ ಧರಣಿಯಲ್ಲಿ ಪಾಲ್ಗೊಂಡು ಸಂಗನ ಬಸವೇಶ್ವರ ಬೆಂಬಲ ವ್ಯಕ್ತಪಡಿಸಿದರು. ಅನ್ನಪೂರ್ಣ ಕಲಬುರ್ಗಿ ಮಾತನಾಡಿ ರೈತರ ಹೋರಾಟಕ್ಕೆ ವಿಜಯಪುರ ಜಿಲ್ಲಾ ಸಾಧು ಸಂತರ ವತಿಯಿಂದ ಬೆಂಬಲ ಸದಾಕಾಲ ಇರುತ್ತದೆ. ಪಕ್ಷಾತೀತವಾಗಿ ಹೋರಾಟ ನಡೆಸುತ್ತಿರುವ ರೈತರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು. ಇಲ್ಲಿನ ಜನರು ಹಾಗೂ ಜಾನುವಾರುಗಳು ನೀರಿಲ್ಲದೆ ಪರಿತಪಿಸುತ್ತಿವೆ. ಕೂಡಲೇ ಸರ್ಕಾರ ಸ್ಪಂದಿಸದಿದ್ದರೆ ರೈತರು ಕೈಗೊಳ್ಳುವ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿರುತ್ತದೆ ಎಂದು ಹೇಳಿದರು. ಧರಣಿಯಲ್ಲಿ ಸಮಿತಿಯ ಮುಖಂಡರಾದ ಮಲ್ಲಯ್ಯ ಸಾರಂಗಮಠ್, ರಾಯಗೊಂಡ ಪೂಜಾರಿ, ಚಂದಾಮ್ ಮೂಲಿಮನಿ, ಸಿದ್ದಪ್ಪ ಬೂದಿಹಾಳ್, ಮಹಾದೇವ್ ಮೂಲಿಮನಿ, ಮಲ್ಲಿಕಾರ್ಜುನ್ ನವದ್ಗಿ, ಸುರೇಶ್ ನಿಂಬಾಳ್, ರಾಯಗೊಂಡ ಕನಾ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ವರದಿಗಾರರು ಪವನ್ ಕೊಡಹೊನ್ನ, ವಿಜಯನಾಡು, ಬೆಳಗಾವಿ.